ನೋಡಿ ಇಲ್ಲಿ ನಿಮ್ಮ ಮುಂದೆ ಏನು ಕಾಣ್ತಾ ಇದೆ, ಇದು ಅಮೆರಿಕ ವಾಯುಸೇನೆಯ F35 ಲೈಟ್ನಿಂಗ್ 2. ಇದೊಂದು 5th ಜನರೇಷನ್ ಫೈಟರ್ ಏರ್ಕ್ರಾಫ್ಟ್. ಹೇಳೋದಾದ್ರೆ ವಿಶ್ವದಲ್ಲಿಯೇ ಅತ್ಯಂತ ಆಧುನಿಕ, ಟೆಕ್ನಾಲಜಿನಲ್ಲಿ ಅತ್ಯಂತ ಮುಂದೆ ಅತ್ಯಂತ ದುಬಾರಿಯಾದ ಯುದ್ಧ ವಿಮಾನ ಇದು. ಭಾರತೀಯ ವಾಯುಸೇನೆ ಹಾಗೂ ವಿಶ್ವದಲ್ಲಿ ಅತ್ಯಂತ ದುಬಾರಿಯಾದ ಕೆಲವೊಂದೇ ದೇಶಗಳು ವಾಯುಸೇನೆಯಲ್ಲಿನ ತಗೊಂಡಿದ್ದಾರೆ. ಉದಾಹರಣೆಗೆ ಅಮೆರಿಕದವರಂತೂ ಅವ್ರದ್ದೇ ಇದು. ಅದಲ್ಲದೆ ಯುನೈಟೆಡ್ ಕಿಂಗ್ಡಮ್, ಆಮೇಲೆ ಸೌದಿ ಅರೇಬಿಯಾ ಅಂತವರೆಲ್ಲ ಈ ವಿಮಾನನ ತಮ್ಮ ವಾಯುಸೇನೆಯಲ್ಲಿ ಮಾಡ್ಕೊಂಡಿದ್ದಾರೆ. ನೋಡಿ, F35 ಲೈಟ್ನಿಂಗ್ 2 fighter jet, 5th generation, the most advanced fighter jet in the world.